ಈಗ ಬೆಳಿಗ್ಗೆ ಆಗಿದೆ, ಒಂದು 7 ಗಂಟೆ 7:30 ಇರಬೇಕು. ಸೊ ನಾನು ಎದ್ದ ತಕ್ಷಣ ಫಸ್ಟ್ ಇದನ್ನು ಕುಡಿದು ಬಿಟ್ಟೆ, ಆಮೇಲೆ ಏನೋ ಕೆಲಸ ಮಾಡೋದು. ಇದನ್ನು ಕೊಟ್ಬಿಟ್ಟು 1-40 ಮಿನಿಟ್ಸ್ ಇಲ್ಲ 1 ಅವರ್ ಏನಾದರೂ ತಿನ್ನಬಾರ್ದು, ಆಗಲೇ ಅದು ಎಫೆಕ್ಟಿವ್ ಆಗಿರೋದು. ಸೊ ಬನ್ನಿ ತೋರಿಸ್ತೀನಿ ನಾನು ಅಷ್ಟು ಜಂಕ್ ಫುಡ್ ಆಗಲಿ ಫುಡ್ ಆಗಲಿ ತಿಂದರೂ ಮೇಂಟೈನ್ ಮಾಡ್ತೀನಿ ಅಂದರೆ ಅಷ್ಟೇನಲ್ಲ, ಸ್ವಲ್ಪ ದಪ್ಪ ಆಗಿದ್ದೀನಿ, ಬಟ್ ತುಂಬ ದಪ್ಪ ಆಗ್ದಿರಾ ನಿಜ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣನೇ ಇದು. ಸೊ ನಾನು ಯಾವಾಗಲೂ ಇದನ್ನು ಬೆಳಗ್ಗೆ ರಾತ್ರಿ ಒಂದು ಲೋಟ ಕುಡಿತೀನಿ. ನಿಮ್ಗೇನ ತುಂಬ ದಪ್ಪ ಇದ್ದೀರ ಅಂದರೆ 3 ಲೋಟ ಕುಡೀರಿ ಮಧ್ಯಾಹ್ನ ಕೂಡ. ಸೊ ತೋರಿಸ್ತೀನಿ ಏನು ಅದು ಅಂತ ಹೇಳಿ, ಹೇಗೆ ಮಾಡೋದು ಅಂತ ಹೇಳಿ. ತುಂಬ ಎಫೆಕ್ಟಿವ್, ನಾನಂತೂ ಅದನ್ನೇ ಫಾಲೋ ಮಾಡ್ತಿರೋದು. ಈಗ ಆ್ಯಕ್ಚುಲಿ ಮದುವೆ ಆದಮೇಲೆ ಕಂಟಿನ್ಯೂಸ್ ಆಗಿ ನನಗೆ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ. 8 ದಿನ ಕುಡಿತೀನಿ, ಆಮೇಲೆ ಕೆಲಸ ಬ್ಯುಸಿ ಇದ್ದೀನಿ ಅಂತ ಮಿಸ್ ಮಾಡಿಬಿಡ್ತೀನಿ. ಕಂಟಿನ್ಯೂಸಾಗಿ ನೀವು ಕುಡ್ಕೊಂಬಂದರೆ ಅಟ್ಲೀಸ್ಟ್ 3 ಲೋಟ ಇಲ್ಲಾಂದರೂ ಬೆಳಗ್ಗೆ ಊಟಕ್ಕೆ ಮುಂಚೆ ರಾತ್ರಿ ಮಲಗಕ್ಕೆ ಮುಂಚೆ ಕುಡ್ಕೊಂಬಂದರೆ ಡೆಫಿನೆಟ್ಲಿ ಎಂಥ ಬೊಜ್ಜಿದ್ರೂ ಕರಗಿಸ್ಬಿಡುತ್ತೆ. ಸೊ ಬನ್ನಿ ತೋರಿಸ್ತೀನಿ ಏನದು, ಏನು ಹಾಕ್ಬೇಕು, ಏನು ಹಾಕ್ಕೊಂಡು ರೆಸಿಪಿ ಮಾಡ್ಕೊಳೋದು, ಡ್ರಿಂಕ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ನೀರು ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದೀನಿ. ನನಗೆ ಒಂದು 1/2 ಲೀಟ್ರ್ ಬೇಕು ಕುಡಿಯೋದಕ್ಕೆ, ಅದು ಫೈನಲಿ ಕುದ್ದಾಗ. ಹಾಗಂತ ಹೇಳಿಬಿಟ್ಟು ನಾನು ಇಲ್ಲಿ 1/4 ಲೀಟ್ರ್ ಆಗೋವಷ್ಟು ಇಟ್ಟಿದ್ದೀನಿ. ಅದು ಕುದಿಬೇಕಲ್ಲ, ಕುದ್ದ ಮೇಲೆ ಫುಲ್ಲು 1/2 ಲೀಟ್ರ್ ಆಗೋವರೆಗೂ ಕುದಿಬೇಕು. ಸೊ ಹೇಳ್ತೇನೆ ನೋಡ್ಕೊಳ್ಳಿ, 1/4 ಲೀಟ್ರ್ ತೊಗೊಳ್ಳಿ, 1/2 ಲೀಟ್ರ್ ಆಗೋವರೆಗೂ ಕುದಿಸಿ ಇದಕ್ಕೆ ಮೆಣಸು ಹಾಕಬೇಕು. ಸೊ ನಾನು ಮೆಣಸು ಪೌಡರೇ ಮಾಡಿರೋದ್ರಿಂದ ಮೆಣಸು ಪೌಡ್ರೇ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ 1/2 ಟೀಸ್ಪೂನ್ ಅಂದರೆ ನೋಡಿ, ಇದರಲ್ಲಿ 1/2 ಸ್ಪೂನ್ ಆಗುವಷ್ಟು ಕಾಳು ಮೆಣಸು. ಏನು ಮಾಡುತ್ತೆ ಅಂದರೆ, ಹೊಟ್ಟೆಲಿ ಏನೇ ಇದ್ದರೂ ನೀವು ಏನೇ ಗಟ್ಟಿ ಘಟಾನ ಘಟಾನದ್ದು ಏನೇ ತಿಂದರೂ ಕೂಡ ಭಸ್ಮ ಮಾಡಿಬಿಡುತ್ತೆ. ಸೊ ಹಾಗಾಗಿ ಮೆಣಸು ಯೂಸ್ ಮಾಡೋದು ನಾನು ಅಷ್ಟೇ. ಈಗ ಮೆಣಸು ಹಾಕೋದು ಆಗಬೇಕಾದ್ರೆ ಕಮ್ಮಿ ಇದ್ದರೆ ಗ್ಲಾಸ್ಗೆ ಹಾಕ್ಕೊಂಡ್ರೆ ಆಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಸೊ ಜೀರಿಗೆನ ಹೀಗೆ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲ ಅಂದರೆ ಚಚ್ಬಿಟ್ಟು ಬೇಕಾದರೂ ಹಾಕ್ಕೊಬೋದು. ಸೊ ಒಂದು ಸ್ವಲ್ಪ ಚಚ್ಬಿಟ್ಟು ಹಾಕ್ಕೊಂತೀನಿ ಈಗ. ನೋಡಿ, ಇದು ಚಕ್ಕೆ ಮತ್ತು ಜೀರಿಗೆ ಹಾಕ್ಕೊತ ಇದ್ದೀನಿ. ಈ ಚಕ್ಕೆ ಏನು ಮಾಡುತ್ತೆ ಅಂದರೆ, ಚಕ್ಕೆ ನಮಗೆ ಹೊಟ್ಟೆ ಹಸು ಬರದೇ ಇರೋ ಥರ ನೋಡ್ಕೊಳುತ್ತೆ, ಮತ್ತು ಡೈಜೆಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಕ್ಚುಲಿ ಈ ಚಕ್ಕೆ ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು, ಖಾಲಿ ಆಗಿಬಿಟ್ಟಿದೆ. ಮಾಡ್ತೀನಿ, ಮಾಡಿದಾಗ ನಿಮ್ಗೆ ಅದನ್ನು ವೀಡಿಯೋ ತೋರಿಸ್ತೀನಿ. ಚಕ್ಕೆನ ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು, ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಬೋದು ನಾವು. ಸೊ ಈಗ ಸದ್ಯಕ್ಕೆ ಪೌಡರ್ ಇಲ್ಲ ಅಂತ ಇದನ್ನು ಹಾಕ್ತಾ ಇದ್ದೀನಿ, ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಡೆಫಿನೆಟ್ಲಿ ನಿಮಗೆ ಪೌಡರ್ ಮಾಡಿಬಿಟ್ಟು ತೋರಿಸ್ತೀನಿ. ಸಾಕು ಇಷ್ಟು, ನೀರಲ್ಲೆಲ್ಲ ಕುದಿಯುತ್ತಲ್ವಾ. ಸೊ ಇಷ್ಟು ಸಾಕು, ನೆಕ್ಸ್ಟ್ ಟೈಮು ನಾವು ಪೌಡರ್ ಮಾಡ್ಕೊಂಬಿಡೋಣ. ಆ ಚಕ್ಕೆ ಘಮ ಅಂತೂ ಘಮ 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 ಅನ್ನತ್ತೆ. ಚಕ್ಕೆ ಆ್ಯಕ್ಚುಲಿ ಸ್ಮೆಲ್ ಚೆನ್ನಾಗಿರುತ್ತಲ್ಲ, ಸ್ಮೆಲ್ ಚೆನ್ನಾಗಿದೆ, ಬಟ್ ಕುಡಿಯೋವಾಗೇನು ಅಷ್ಟೇನು ಟೇಸ್ಟ್ಫುಲ್ ಆಗಿರೋದಿಲ್ಲ, ಕಸರೇನೇ ಇರುತ್ತೆ, ಬಟ್ ತುಂಬ ಎಫೆಕ್ಟಿವು. ಜೀರಿಗೆ ಆಗಲಿ ಚಕ್ಕೆ ಆಗಲಿ ಇವೆಲ್ಲ ತುಂಬ ಎಫೆಕ್ಟಿವು. ಈಗ ಇದು ಸ್ವಲ್ಪ ಕುದಿಲಿ, ಆಮೇಲೆ ನೆಕ್ಸ್ಟ್ ಏನು ಹಾಕೋದು ಅಂತ ನೋಡೋಣ. ಈಗ ಇಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನು, ಇಷ್ಟು ಜಾಸ್ತಿ ತೊಗೊಬೇಕು, ಬಿಕಾಸ್ ಶುಂಠಿನೇ ಇದರಲ್ಲಿ ಮೇಯ್ನು. ಶುಂಠಿ ಹಾಕೋದ್ರಿಂದ ಅದು ನಮಗೆ ಹೊಟ್ಟೆಲಿ ಏನೇ ತಿಂದರೂ ಒಳ್ಳೆ ಭಸ್ಮಾಸುರ ಥರ ಆ್ಯಕ್ಟ್ ಮಾಡುತ್ತೆ, ಎಲ್ಲ ಕರಗಿಸ್ಬಿಡುತ್ತೆ. ಸೊ ಇದೇ ಮೇಯ್ನ್ ಇಂಗ್ರೀಡಿಯಂಟ್. ಇದಕ್ಕೆ ಚೆನ್ನಾಗಿ ರಸ ಬಿಟ್ಕೊಳೋ ಥರ ಚಚ್ಬಿಟ್ಟು ಹಾಕಬೇಕು. ಇದನ್ನೇ ನಾವು ಪೇಸ್ಟ್ ಮಾಡಿ ಕೂಡ ಇಟ್ಕೊಬೋದು ನೀವು, ಎಲ್ಲ ಇನ್ಸ್ಟೆಂಟಾಗಿ ನಿಮಗೆ ಜಾಸ್ತಿ ಕುದಿಸೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ, ಚಕ್ಕೆನ ಒಂದು ಡಿಫ್ರೆಂಟಾಗಿ ಪೇಸ್ಟು, ಜೀರಿಗೆ ಪೇಸ್ಟು, ಶುಂಠಿ ಪೇಸ್ಟು ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಬಿಡ್ಬೋದು. ಸೊ ಅದನ್ನು ಬಿಸಿನೀರಲ್ಲಿ ಹಾಕ್ಕೊಂಡ್ರೆ ಕುದಿಸಿದ್ರೆ ಕುಡಿದ್ರೆ ಅದೇ ಆ್ಯಕ್ಚುಲಿ ಬೆಸ್ಟು. ಕೆಲಸ ಮಾಡೋರಿಗೆಲ್ಲ ಮನೇಲಿ ಇರೋರಿಗೆ ಮಾಡ್ಕೊಂಡು ಕುತ್ಕೊಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಲ್ಲ ಮಿಕ್ಸ್ ಐ ಮೀನ್ ಪೇಸ್ಟ್ ಮಾಡಿ ಈಸಿ ವೇನಾಗ ತೋರಿಸ್ತೀನಿ. ಈಗ ಸದ್ಯಕ್ಕೆ ಎಲ್ಲ ತಕ್ಷಣಕ್ಕೆ ರೆಡಿ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಾನು ಎಲ್ಲ ಕುಟ್ಬಿಟ್ಟು. ಸೊ ನೋಡಿ, ಇಷ್ಟು ಶುಂಠಿ ಹಾಕ್ತೀನಿ ನಾನು, ಮತ್ತು ಇಷ್ಟು ಚೆನ್ನಾಗಿ ಕುಟ್ಕೊಂಡಿರಬೇಕು, ಆಗಲೇ ಅದು ರಸ ಚೆನ್ನಾಗಿ ಬಿಡೋದು ನೋಡಿ. ಸೊ ಬನ್ನಿ ಈಗ ಇದನ್ನ ಆ್ಯಡ್ ಮಾಡೋಣ. ನೋಡಿ, ಇಲ್ಲಿ ನೀರು ಕುದಿತಾ ಇದೆ, ಈಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಜಜ್ಜಿಟ್ಕೊಂಡಿರಬೇಕು. ಇದರ ಜೊತೆಲಿ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ತುಂಬ ಒಳ್ಳೆಯದು ವೆಯ್ಟ್ ಲಾಸ್ ಮಾಡೋದಕ್ಕೆ, ಆ್ಯಂಟಿಬಯೋಟಿಕ್ ಕೂಡ ಅದು. ಸೊ ನಾನು ಇಲ್ಲಿ ಯಾವುದೋ ಆಯುರ್ವೇದಿಕ್ ಪ್ಯಾಕು
ಅರ್ಶಿನ ಪೌಡರು ಮನೇಲಿ ಮಾಡಿರೋದೆಲ್ಲ ಪ್ಯಾಕೆಟು, ಮನೇಲಿ ಮಾಡಿರೋದಿದ್ರೆ ಇನ್ನೂ ಒಳ್ಳೆಯದು, ಅದನ್ನೇ ಯೂಸ್ ಮಾಡಿ. ಸೊ ಇಲ್ಲಿ ಅರಿಶಿನ, ಶುಂಠಿ, ಜೀರಿಗೆ, ಚಕ್ಕೆ, ಮೆಣಸು ಪೌಡ್ರು ಇಷ್ಟೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ. ಕುದಿಲಿ, ಅದು ಅರ್ಧ ಲೀಟ್ರ್ ಆಗೋವರೆಗೂ ಕುದಿಬೇಕು. ಆಮೇಲೆ ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಕುಡಿಯೋಣ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಈಗ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಆಗಿದೆ, ಒಂದು 500-400 ಎಮ್ ಎಲ್ ಆಗುವಷ್ಟಿದೆ. ಸೊ ಈಗ ಇದು ಕರೆಕ್ಟಾಗಿ ಕುದ್ದಿದೆ ಅಂತ ನೋಡಿ ಸಿಮ್ ಮಾಡಿ ತೋರಿಸ್ತೀನಿ. ಇಲ್ಲಿ ತನಕ ಹಾಕಿದ್ವಿ, ಅರ್ಧ ಆಗಿದೆ, ಅಂದರೆ ಚೆನ್ನಾಗಿ ಕುದ್ದಿದೆ. ಒಂದು 3/4 ಲೀಟ್ರ್ ಹಾಕ್ಕೊಂಡು 1/2 ಲೀಟ್ರ್ ಆಗೋವರೆಗೂ ಕುದಿಸ್ಬೇಕು, ಆಗ ಅದನ್ನು ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಬನ್ನಿ ಈಗ ಗ್ಲಾಸಿಗೆ ಸರ್ವ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟ್ಲಿ ಒಂದ್ಸರಿ ಟ್ರೈ ಮಾಡಿ. ಎಫೆಕ್ಟಿವ್ ಆಗಿರುತ್ತೆ. ನೀವು ಬೇಕಾದರೆ ಇದಕ್ಕೆ ಒಂದು ಲೆಮನ್ ಕೂಡ ಹಾಕೋಬೋದು. ದೊಡ್ಡ ನಿಂಬೆಹಣ್ಣು ಅಂದರೆ 1/2 ಹಾಕೊಳ್ಳಿ, ಚಿಕ್ಕದು ಅಂದರೆ 1 ಹಾಕೊಳ್ಳಿ. ನಿಂಬೆಹಣ್ಣು ಹಾಕಿದ್ರೆ ಸ್ವಲ್ಪ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ರುಚಿ ಟೇಸ್ಟ್ ಆಗಿರುತ್ತೆ. ಮತ್ತು ಅದು ಆ್ಯಂಟಿ ಆಕ್ಸಿಡೆಂಟ್ ಕೂಡ ಹೆಲ್ಪ್ ಮಾಡುತ್ತೆ ಸಣ್ಣ ಆಗೋದಕ್ಕೆ. ಸೊ ಲೆಮನ್ನು ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಾನು ಡೀಟೇಲಾಗಿ ತೋರ್ಸೋಕ್ಕಾಗಿಲ್ಲ. ಇದಕ್ಕೆ ಏನಾದರು ಒಳ್ಳೆ ರೆಸ್ಪಾನ್ಸ್ ಬಂದರೆ ನಾನು ನೆಕ್ಸ್ಟು ನಿಮಗೆ ಕಂಪ್ಲೀಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಒಂದು 95 kgs ಏನೋ ಇದ್ದೆ ಸೆಕೆಂಡ್ ಪಿಯುಅಲ್ಲಿ, ಆಮೇಲೆ ಒಂದು 6 ಮಂತ್ಸಲ್ಲಿ 52 kgs ಆಗಿದೆ. ಸೊ ನಾನು ಡೀಟೇಲಾಗಿ ಹೇಳ್ತೀನಿ, ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಕಮೆಂಟ್ಸ್ ಮಾಡಿ. ಆ್ಯಕ್ಚುಲಿ ಮೊಳಕೆ ಕಾಳು ನೆನ್ಸಿನ ಅಂತ ಇದ್ದೀನಿ, ತುಂಬ ಹೆಲ್ತಿ ಇದು. ಆ್ಯಕ್ಚುಲಿ ಇದು ಟಿಮಾಟಲ್ ತಂದಿದ್ದಲ್ಲ, ಸಂತೆ ತಂದಿದ್ದು. ಟಿಮಾಟಲ್ ತಂದರೆ ಪ್ಯಾಕೆಟ್ ಲೆಕ್ಕ ತರ್ತಾನೆ, ಜಾಸ್ತಿ ಬರುತ್ತೆ, ಒಂದು 2 kg 1 kg ಹಾಗೆ. ಇದು ಎಕ್ಸಾಕ್ಟಾಗಿ 1/2 kg ಇದೆ, ನನಗೆ ಇಷ್ಟು ನೆನೆಸ್ತೀನಿ. ಸೊ ಇದನ್ನು ತುಂಬ ದಿನ, ಒಂದು ದಿನ 2 ದಿನ ಇಡಬೇಕಾಗುತ್ತೆ, ಆಗಲೇ ಚೆನ್ನಾಗಿ ಮೊಳಕೆ ಬರೋದು. ಸೊ ಬನ್ನಿ ನೆನೆಸೋಣ. ಯಾವತ್ತು ಮಾಡ್ತೇನೆ ಗೊತ್ತಿಲ್ಲ, ಇವತ್ತು ನೆನೆಸ್ತಾ ಇದ್ದೀನಿ. ಯಾವತ್ತು ಮಾಡ್ತೀನೋ ಅವತ್ತು ವಿಡಿಯೋ ಪೋಸ್ಟ್ ಮಾಡ್ತೀನಿ, ಸಾಂಬಾರು ಮಾಡೋದು. ಸೊ ಬನ್ನಿ ಈಗ ಇದನ್ನು ಕ್ಲೀನಾಗಿ ನೆನೆಸೋಣ. ಆ್ಯಕ್ಚುಲಿ ಇದರಲ್ಲಿ ಕಲ್ಲಲ್ಲಿರುತ್ತೆ, ಸೊ ನೋಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಹಾದ್ಬಿಟ್ಟು ಕವರಲ್ಲಿ ಕಟ್ಟಿಟ್ಟಿದ್ದೆ, ಆ ಕಾರಣದಿಂದ ನಾನು ಇದನ್ನು ಮತ್ತೆ ಹಾಯೋಕ್ಕೆ ಹೋಗ್ತಾ ಇಲ್ಲ. ಅದರಲ್ಲಿ ಏನು ಕಲ್ಲಿಲ್ಲ, ಆ ಕಾರಣದಿಂದ ಹಾಯ್ತಾ ಇಲ್ಲ. ಸೊ ನೋಡ್ಕೊಳ್ಳಿ, ಯಾಕಂದರೆ ಕಲ್ಲು ಬಂದುಬಿಟ್ಟು ಅದೇ ಥರ ಇರುತ್ತೆ, ಸೇಮ್ ಇದೇ ಕಲರ್ ಇರುತ್ತೆ, ಕಲ್ಲನ್ನು ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ. ಸೊ ಈ ಥರ ಕಲ್ಲೆಲ್ಲ ತೆಗೆದುಕೊಂಡು ಹಾಯ್ಕೊಂಡು ಇಟ್ಕೊಂಡ್ಮೇಲೆ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಬೇಕು. ಇದನ್ನು ತುಂಬ ಜಾಸ್ತಿ ಸುಮಾರು ಹೊತ್ತು ತೊಳಿಬೇಕು, ಯಾಕಂದರೆ ಸ್ವಲ್ಪ ಚಿಕ್ಕ ಚಿಕ್ಕದು ಕಾಳು ಎಲ್ಲ ಮೇಲೆ ತೇಲ್ಬಿಡುತ್ತೆ ನೀರು ಹಾಕಿದ ತಕ್ಷಣ. ಸೊ ಏನಾಗುತ್ತೆ, ಚೆನ್ನಾಗಿ ವಾಶ್ ಮಾಡಿದಷ್ಟು ಕಾಳು ಚೆನ್ನಾಗಿ ಮೊಳಕೆ ಕಟ್ಟುತ್ತೆ. ಮೊಳಕೆ ಕಟ್ಟಿದ್ಮೇಲೆ ನೀವು ವಾಶ್ ಮಾಡೋಕ್ಕಾಗಲ್ಲ, ಅದು ಮೊಳಕೆ ಎಲ್ಲ ಬಂದುಬಿಟ್ಟಿರುತ್ತಲ್ಲ, ನೀವು ತೊಳೆಯೋದಕ್ಕೆ ಹೋದರೆ ಅದು ಎಲ್ಲ ಇಸಿಕ್ಬಿಡ್ತೀವಿ, ಹೋಗ್ಬಿಡುತ್ತೆ. ಸೊ ಹಾಗಾಗ್ಬಿಟ್ಟು ಈ ಥರ ಮೊಳಕೆ ಕಟ್ಟೋಕ್ಕೂ ಮುಂಚೆನೇ ಆದಷ್ಟು ಚೆನ್ನಾಗಿ ತೊಳ್ಕೊಂಬಿಡಿ. ಮೊಳಕೆ ಬಂದಮೇಲೆ ಸುಮ್ಮನೆ ನೀರಲ್ಲಿ ಹಾಕ್ಬಿಟ್ಟು ಒಂದ್ಸಲ ಹಿಂಗೆ ಅದು ಹತ್ತಿದ್ರೆ, ಅದ್ದಿ ಎತ್ತಿದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ತೊಳೆಯೋದಕ್ಕೆ ಹೋಗಬಾರ್ದು, ಯಾಕಂದರೆ ಮೊಳಕೆ ಕಟ್ಟಿರೋದೆಲ್ಲ ಹಾಳಾಗ್ಬಿಡುತ್ತೆ. ಇದೀಗ 1/2 kg ಇದೆ ಅಲ್ಲ, ಇದು ಮೊಳಕೆ ಕಟ್ಟೋ ಅಷ್ಟಕ್ಕೆ ಆ್ಯಕ್ಚುಲಿ 1 kg ಆಗುತ್ತೆ. ನೀವು ಎಷ್ಟು ಹಾಕಿರ್ತೀರೋ ಅದಕ್ಕಿಂತ ಡಬಲ್ ಆಗುತ್ತೆ. ಸೊ ನೋಡಿಕೊಂಡು ನೀವು ನೆನೆಸ್ತಾ ಇದ್ರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರ ಅಂತ ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಎಕ್ಸಾಕ್ಟಾಗಿ 1/2 kg ಹಾಕಿದ್ದೀನಲ್ಲ, ಇದು ನಮಗೆ ಮೊಳಕೆ ಬರೋ ಅಷ್ಟೊತ್ತಿಗೆ ಡಬ್ಬ ಫುಲ್ಲು ಆಗಿಬಿಡುತ್ತೆ ನನಗೆ, ಅಂದರೆ 1 kg ಆಗೋಷ್ಟು ಆಗುತ್ತೆ. ಸಾಂಬಾರು ಜಾಸ್ತಿ ಆಗುತ್ತೆ. ನಾನು ಒಂದೇ ಸರಿ ಅಷ್ಟು ಸಾಂಬಾರು ಮಾಡಲ್ಲ, ಮೊಳಕೆ ಕಾಳನ್ನು ಎತ್ತಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ, ಬೇರೆ ಟೈಮಲ್ಲಿ ಬೇಕಾದರೆ ಯೂಸ್ ಮಾಡ್ಕೊಬೋದು. ಸೊ ಈಗ ಇದನ್ನು ನಾನು ಮುಚ್ಚಿಬಿಟ್ಟು ಒಂದು 2 ದಿನ ಅಥವಾ 1.5 ದಿನ ಇಡ್ತೀನಿ ನೆನೆ ಅದಕ್ಕೆ. ಸೊ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ. ಇವತ್ತು ಆ್ಯಕ್ಚುಲಿ ಒಂದು ಖುಷಿ ನ್ಯೂಸು, ಸ್ಯಾಡ್ ನ್ಯೂಸು ಎರಡು ಶೇರ್ ಮಾಡ್ಕೊಳೋದಿದೆ. ಹಾಗಾಗಿ ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಕಾಲೆಲ್ಲ ಫುಲ್ಲು ಕವರ್ ಆಗಿದೆ, ಟಾರ್ಪಲ್ ತೆಗಿಬೇಕು ಇವಾಗ, ಇಲ್ಲಾಂದರೆ ಇಲ್ಲಿ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಇವಂದು ಒಳಗಡೆ ಪಾರ್ಕ್ ಮಾಡಿದ್ರೂ ಸಿಕ್ಕಾಪಟ್ಟೆ ಧೂಳು ಇರುತ್ತೆ. ಹಾಗಾಗಿಬಿಟ್ಟು ಟಾರ್ಪಲ್ ಹಾಕಿ ಮುಚ್ಚಿಬಿಡ್ತೀನಿ ನಾನು. ಸೊ ಏನು ಗುಡ್ ನ್ಯೂಸು, ಬ್ಯಾಡ್ ನ್ಯೂಸು ಎರಡು ಏನು ಅಂತ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಬನ್ನಿ ಫಸ್ಟು ಕಾರ್ ಟಾರ್ಪಲ್ ಎಲ್ಲ ತೆಗೆದು ಏನಾಗುತ್ತೆ ಎತ್ತಾಗುತ್ತೆ ಮುಂದೆ ಅಂತ ತೋರಿಸ್ತೀನಿ. ಓಕೆ, ಈ ಕಾರ್ ಏನಾದರೂ ತೊಗೊಂಡ್ರೆ ಆ ರಿಪೇರಿ ಈ ರಿಪೇರಿ ಅದು ಇದು ಅಂತ ನೋಡೋದೇ ಆಗ್ಬಿಡುತ್ತೆ. ಸೊ ಆ್ಯಕ್ಚುಲಿ ಇವತ್ತು ನಾನು ಹೇಳ್ತೀನಲ್ಲ ನಿಮಗೇನೋ ಸ್ಯಾಡ್ ಹೇಳ್ತೀನಿ ಅಂತ ಹೇಳಿಬಿಟ್ಟು, ಒಂಥರಪ್ಪ ಸ್ಕ್ರ್ಯಾಚಸ್ಸು ಡೆಂಟ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಕಾರಲ್ಲಿ, ತೊಗೊಂಡು 2 ಇಯರ್ಸ್ ಆಗ್ತಾ ಬಂತು. ಸೊ ಅಲ್ಲಿ ಇಲ್ಲಿ ಸ್ವಲ್ಪ ಡೆಂಟು ಮತ್ತು ಸ್ಕಾರ್ಸ್ ಎಲ್ಲ ಜಾಸ್ತಿ ಇದೆ, ಅದನ್ನು ನೋಡಿದಾಗೆಲ್ಲ ಬೇಜಾರಾಗುತ್ತೆ. ಬಿಕಾಸ್ ತುಂಬ ಜಾಸ್ತಿ ಕಾಸು ಕೊಟ್ಟು ತೊಗೊಂಡಿರ್ತೀವಿ, ಆ ಥರ ನೋಡಿದಾಗೆಲ್ಲ ಫೀಲ್ ಆಗುತ್ತೆ. ನನಗಂತೂ ಒಂದು ಸ್ವಲ್ಪ ಕಮ್ಮಿ ಇತ್ತು, ಮೊನ್ನೆ ಯಾವುದೋ ತಿರ್ಗಾ ಒಂದು ಆಗೋಯಿತು, ಅಂದರೆ ಒಂದು ಡೆಂಟ್ ತುಂಬ ದೊಡ್ಡದಾಗಿ ಆಯಿತು, ಹಾಗಾಗಿ ಅದನ್ನು ನೋಡಿದಾಗೆಲ್ಲ ಬೇಜಾರಾಗುತ್ತೆ. ಅದರಿಂದ ನಾನು ರಿಪೇರಿ ಮಾಡಿಸೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡು ರಿಪೇರಿ ಮಾಡಿಸ್ತಾ ಇದ್ದೀನಿ ಇವತ್ತು. ಸೊ ಎಷ್ಟು ಖರ್ಚಾಗುತ್ತೆ ಅಲ್ವಾ,
ಏನಂತಾರೆ ತೊಗೊಂಡ್ರೆ ತೊಗೊಳೋವರೆಗೂ ಒಂದು ಖರ್ಚು ಅಂದರೆ ತೊಗೊಂಡ ಮೇಲೆ ಇನ್ನೊಂದು ಖರ್ಚಿರುತ್ತೆ. ಅದು ಸರ್ವಿಸ್ ಬರುತ್ತೆ, ಇಯರ್ಲಿ ಒನ್ಸ್ ಸರ್ವಿಸ್ ಮಾಡಬೇಕು, ಆಯಿಲ್ ಚೇಂಜ್ ಮಾಡಿಸ್ಬೇಕು, ಪೆಟ್ರೋಲ್ ಅಂತೂ ಕೇಳೋದೇ ಬೇಡ. ಒಳ್ಳೆ ಎಂತ ಹೇಳ್ತಾರೆ, ತೆಂಗಿನಕಾಯಿ ಮರ ಬೆಳೆದಂಗೆ ಮೇಲಕ್ಕೆ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇದೆ ಪೆಟ್ರೋಲ್ ರೇಟ್ ಅಂತೂ ಕೇಳೋಂಗೆ ಇಲ್ಲ. ಅದ್ರ ಜೊತೇಲಿ ಈ ಥರ ಡೆಂಟ್ಸು ಸ್ಕಾರ್ಸ್ ಎಲ್ಲ ಆದರೆ ಬೇಜಾರಾಗುತ್ತೆ ನೋಡೋದಕ್ಕೆ. ಸೊ ಇವತ್ತು ನನಗೆ ಆ್ಯಕ್ಚುಲಿ ಡಿಸಪಾಯಿಂಟ್ ಆಗಿತ್ತು, ತುಂಬ ಬೇಜಾರಾಗಿತ್ತು ಆ ಸ್ಕಾರ್ಸ್ ನೋಡಿಬಿಟ್ಟು. 2 ಡೇಸ್ ಆಗಿತ್ತು ಅಷ್ಟೇ ಹಾಕಿಬಿಟ್ಟು, ಆ ಕಾರಣದಿಂದ ಅದನ್ನ ರೆಡಿ ಮಾಡಿಸೋಣ ಅಂತ ಹೇಳಿಬಿಟ್ಟು ಇವತ್ತು ವಾಶ್ ಮಾಡ್ತಾ ಇದ್ದೀನಿ. ಬಿಕಾಸ್ ಅವರು ರೆಡಿ ಮಾಡೋಕ್ಕೆ ಬಂದರೆ ಮಣ್ಣು ಧೂಳು ಎಲ್ಲ ಇದ್ದರೆ ಸುಮ್ಮನೆ ಕಾರ್ಗೆ ಸ್ಕ್ರಾಚಸ್ ಆಗುತ್ತೆ, ಅದಕ್ಕಾಗಿ ನಾನು ವಾಶ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಯೂಶ್ವಲಿ ಕಾರ್ ಯಾವಾಗೂ ಕ್ಲೀನಾಗೇ ಇರುತ್ತೆ, ನಾನೇನು ಅಷ್ಟು ಗಲೀಜು ಮಾಡಲ್ಲ. ಈಚೆ ಎತ್ಕೊಂಡು ಹೋದರೂ ಅಷ್ಟೇ ವಾಶ್ ಮಾಡಿಬಿಟ್ಟೆ ತೊಗೊಂಡು ಹೋಗ್ತೀನಿ. ಬಿಕಾಸ್ ವಾಶ್ ಮಾಡಿದ್ರೆ ತೊಗೊಂಡೋದ್ರೆ ತುಂಬ ಗಲೀಜಿರುತ್ತೆ, ಹೊರ್ಸೋಕ್ಕೂ ಆಗಲ್ಲ. ನೀವು ತಿರ್ಗಾ ಮುಂದೆ ವೈಫರ್ ಆನ್ ಮಾಡಿದ್ರೆ ಡಸ್ಟ್ ಇರುತ್ತೆ ಅಂತ ತಿರ್ಗಾ ಸ್ಕ್ರ್ಯಾಚ್ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ವಾಶ್ ಮಾಡಿಕೊಂಡೇ ಎತ್ಕೊಂಡು ಹೋಗ್ತೀನಿ. ಮತ್ತು ಈ ಥರ ನೀವು ಯಾವಾಗಲೂ ಕಾರ್ ವಾಶ್ ಮಾಡಿದಾಗ ಗ್ಲಾಸ್ ಜಾಸ್ತಿ ನೋಡ್ಕೋಬೇಕು. ಗ್ಲಾಸ್ ಮೇಲೆ ನೀರು ಕುತ್ಕೊಂಡ್ಬಿಟ್ರೆ ಅದೇ ದೊಡ್ಡ ಕರೆ ಆಗಿಬಿಡುತ್ತೆ, ತಿಕ್ಕಿ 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 ಆಮೇಲೆ ಹೋಗೋದೇ ಇಲ್ಲ ಅದು. ಹಾಗಾಗಿ ಗ್ಲಾಸ್ ಮೇಲೆ ನೀರು ಇರುತ್ತಲ್ಲ ಅದನ್ನು ಚೆನ್ನಾಗಿ ಒರೆಸ್ಕೊಳ್ಳಿ ಫಸ್ಟು, ಆಮೇಲೆ ಮೆಟಲ್ ಬಾಡಿ ಪಾರ್ಟ್ ಮೇಲೆ ಇರೋದನ್ನು ಒರೆಸಿದ್ರೆ ಆರಾಮಾಗಿ ಹೋಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಗ್ಲಾಸ್ ಮೇಲೆ ಮಾತ್ರ ನೀವು ವಾಶ್ ಮಾಡಿದಾಗ ನೀರೇನಾದರೂ ಕಟ್ಕೊಂಡ್ಬಿಟ್ರೆ ಹೋಗ್ಸೋದಕ್ಕೆ ಕಷ್ಟ. ಸೊ ವಾಶ್ ಮಾಡಿದ ತಕ್ಷಣ ನೀವು ಫಸ್ಟು ಗ್ಲಾಸ್ ಮೇಲೆ ಏನೆಲ್ಲ ಇರುತ್ತೆ ಅದನ್ನು ಕ್ಲೀನಾಗಿ ವೈಪ್ಔಟ್ ಮಾಡ್ಕೊಂಬಿಡಿ. ಒಂದ್ಸರಿ ಒಂದು ಬಟ್ಟೆ ಯೂಸ್ ಮಾಡಿ ತಿರ್ಗಾ ಎರಡನೇ ಸರಿ ಇನ್ನೊಂದು ಬಟ್ಟೆ ಯೂಸ್ ಮಾಡಿ ನಾನು ಅದನ್ನ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆವಾಗ ಅದು ಆಗಲೇ ತಕ್ಷಣಕ್ಕೆ ಹೊಣ್ಕೊಂಬಿಡುತ್ತೆ. ನೀವು ಒಂದೇ ಬಟ್ಟೆ ಏನಾದರೂ ಯೂಸ್ ಮಾಡಿಬಿಟ್ಟು ವೈಪ್ ಮಾಡಿದ್ರೆ ಅದು ಆಗಲೇ ತಕ್ಷಣಕ್ಕೆ ಒಣಗೋದಿಲ್ಲ, ತಿರ್ಗಾ ವಾಟರ್ ವಾಟರ್ ಎಲ್ಲ ಹಂಗೆ ಇರುತ್ತಲ್ಲ ಅದು ತಿರ್ಗಾ ಕರೆ ಆಗುತ್ತೆ. ನೀವೇನಾದರೂ ತಕ್ಷಣ ರೋಡಿಗೆ ತೊಗೊಂಡೋದ್ರೆ ಡಸ್ಟ್ ಎಲ್ಲ ಇರುತ್ತಲ್ಲ, ಬಂದು ನೀರು ಮೇಲೆ ಕುತ್ಕೊಳೋದ್ರಿಂದ ತಿರ್ಗಾ ಗಲೀಜಾಗುತ್ತೆ. ಹಾಗಾಗ್ಬಿಟ್ಟು ನೋಡಿಕೊಂಡು ಕ್ಲೀನಾಗಿ ಒರೆಸ್ಕೊಂಬಿಡಿ ಗ್ಲಾಸ್ ಮೇಲೆ ಇಷ್ಟು ನೀರು ಇಲ್ದಿದ್ದಂಗೆ. ಸೊ ನೋಡಿ, ಇದೇ ನಾನು ಹೇಳಿದ್ದು ಸ್ಯಾಡ್ ಥಿಂಗು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಕ್ರ್ಯಾಚಸ್ ಆಗಿದೆ ಇಲ್ಲಿ. ಸೊ 1, 2, 3, 4 ಚಿಕ್ಕ ಚಿಕ್ಕದೇ ನೋಡಿ, ಇಷ್ಟು ಝೂಮ್ ಇನ್ ಮಾಡಿದ್ರೆ ಕಾಣಿಸುತ್ತೆ, ಇಲ್ಲ ಅಂದರೆ ಕಾಣಿಸೋದಿಲ್ಲ. ಸೊ ಇಲ್ಲಿ ಒಂದಾಗಿದೆ, ಈ ಸೈಡ್ ಒಂದಾಗಿದೆ. ಆ್ಯಕ್ಚುಲಿ ಯಾರೋ ಓಡಿಸ್ತಾ ಇರಬೇಕಾದ್ರೆ ನಾನು ಬ್ರೇಕ್ ಹಾಕಿದಾಗ ಅವ್ರು ಕಂಟ್ರೋಲ್ ಮಾಡಿದ್ರ ಬಂದು ಸ್ಕೂಟಿಯಲ್ಲಿ ಟಚ್ ಮಾಡಿಬಿಟ್ರು. ಹಾಗಾಗಿ ನೋಡಿ ಇಲ್ಲಿ ಒಂದಾಗಿದೆ, ಇದು ವಾಟರು, ಇದೇನಿಲ್ಲ, ಇದೊಂದು ಒಂದು ಒಂದು. ಸೊ ಇದು ಮತ್ತು ಇದು ಗಾಡಿ ಹೊಸದು ತೊಗೊಂಡಾಗ ಮೂವ್ ಮಾಡುವಾಗ ಅಲ್ಲಿ ಪಾರ್ಕಿಂಗ್ ಮಾಡಿದ್ರು ಯಾರೋ ಗಾಡಿ. ಸೊ ಸ್ವಲ್ಪ ಟಚ್ ಆಗಿಬಿಟ್ಟಿತ್ತು, 1, 2. ಸೊ ನೋಡಿ ಕ್ಲಿಯರಾಗಿ ಕಾಣಿಸ್ತಾ ಇದೆಲ್ಲ ನೋಡಿ, ಇಲ್ಲೆಲ್ಲ ಆಗಿತ್ತು ನೋಡಿ, ಇಲ್ಲಾಗಿದೆ. ಸೊ ನೋಡಿ ದೂರದಿಂದ ಏನು ಕಾಣಿಸೋದಿಲ್ಲ, ಅಷ್ಟೇ ಆಗಿರೋದು. ಬಟ್ ಹತ್ರ ನೀವು ಝೂಮ್ ಇನ್ ಮಾಡಿ ನೋಡೋಕೆ ಹೋದರೆ ಡೀಟೇಲಾಗಿ ಕಾಣಿಸುತ್ತೆ. ಸೊ ಈಗ ಇದನ್ನು ರಿಪೇರಿ ಮಾಡ್ಸೋಣ, ಫುಲ್ಲು ಹೊಸ ಥರ ಮಾಡ್ಸೋಣ, ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಇವರೇ ನಾನು ಹೇಳಿದ್ದು ಪ್ರಸಾದ್ ಬಾಡಿ ವರ್ಕ್ಸ್ ಅಂತ ಹೇಳಿ, ಕಾರ್ ಬಾಡಿ ವರ್ಕ್ಸು. ಸೊ ಎಲ್ಲ ಥರದ ಸರ್ವಿಸ್ ಮಾಡಿಕೊಡ್ತಾರೆ ನಿಮಗೆ. ನಾನು ಇವರಿಂದ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಸೊ ನೀವು ವಾಟ್ಸಪ್ ಮಾಡಿದರೆ ಸಾಕು, ನಿಮ್ಮದು ಕಾರ್ದು ಏನು ಪ್ರಾಬ್ಲಮ್ ಇದೆ, ಡೆಂಟ್ ಇದೆಯಾ ಅಥವಾ ಏನಾದರೂ ರಿಪೇರಿಂಗ್ ಇದೆಯಾ, ಬಂಪರ್ ಸೆಟ್ಟಿಂಗ್ ಮಾಡಬೇಕಾ, ಡೆಂಟ್ಸ್ ರಿಪೇರ್ ಮಾಡಬೇಕಾ, ಡ್ರೈ ಡೆಂಟ್ ಮಾಡ್ತಾರೆ, ನಿಮ್ಮ ಪೇಂಟ್ ಏನೂ ಎಫೆಕ್ಟ್ ಆಗದೆ ಇರೋ ಥರ ನೋಡಿಕೊಂಡು ಕ್ಲೀನಾಗಿ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಸೊ ನಾನು ಇವ್ರ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಅವ್ರಿಗೆ ನೀವು ವಾಟ್ಸಪ್ ಮಾಡಿದರೆ ಸಾಕು, ವಾಟ್ಸಪ್ ಮಾಡಿ ಲೊಕೇಶನ್ ಶೇರ್ ಮಾಡಿದ್ರೆ ನಿಮ್ಮ ಲೊಕೇಶನ್ಗೆ ಬಂದು ಏನು ಪ್ರಾಬ್ಲಮ್ ಇದೆ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನಿಮಗೆ ರಿಪೇರ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ನೀವೇನು ತೊಗೊಂಡು ಹೋಗಬೇಕು ಶೋರೂಮ್ ಹುಡುಗು ಅಂತ ಹೇಳೋ ಥರ ಏನಿಲ್ಲ. ಮತ್ತು ಇವ್ರ ಪ್ರೈಸ್ ರೇಂಜು ಅಷ್ಟೇ, ತುಂಬಾ ಕಮ್ಮಿ ಇದೆ, ಶೋರೂಮ್ಗೆ ಹೋಲಿಸ್ಕೊಂಡ್ರೆ ತುಂಬಾ ಅಫೋರ್ಡಬಲ್ ಆಗಿದೆ. ಸೊ ನನಗೆ ತುಂಬ ಖುಷಿ ಆಯಿತು, ಸರ್ವಿಸ್ ಕೂಡ ಸಖತ್ತಾಗಿ ಮಾಡಿದರು. ನಂಬರ್ ಮೆನ್ಷನ್ ಮಾಡಿದ್ದೀನಿ, ಬೇಕಾದರೆ ಡೆಫಿನೆಟ್ಲಿ ಚೆಕ್ ಮಾಡಿ. ಟೂಲ್ಸ್ ಕಿಟ್ ಎಲ್ಲ ತಂದುಬಿಡ್ತಾರೆ ಜೊತೆಲೆ, ಅವರು ಏನು ಬೇಕೋ ನೀವೇನು ಪ್ರಾಬ್ಲಮ್ ಹೇಳ್ತಿರೋ ಆ ಪ್ರಾಬ್ಲಮ್ಗೆ ತಕ್ಕಂಗೆ ಟೂಲ್ಸ್ ಕಿಟ್ಟು ರಿಪೇರಿ ಕಿಟ್ ಎಲ್ಲ ತಂದುಬಿಟ್ಟು ಕರೆಕ್ಟಾಗಿ ನೀಟಾಗಿ ರಿಪೇರಿ ಮಾಡಿಕೊಡ್ತಾರೆ. ಸೊ ನೋಡ್ತಾ ಇದ್ದೀರಾ ಅಲ್ಲ, ಬಂಪರ್ ಸ್ವಲ್ಪ ಫಿಕ್ಸಿಂಗ್ ಮಿಸ್ ಆಗಿತ್ತು. ಸೊ ಬಂಪರ್ ಸೆಟ್ಟಿಂಗ್ ಎಲ್ಲ ಮಾಡ್ತಾಯಿದ್ರು, ಆಮೇಲೆ ಪಾಲಿಶಿಂಗ್ ಕೂಡ ಮಾಡಿಸ್ತಾ, ಡೆಂಟ್ ಕೂಡ ರೆಡಿ ಮಾಡಿದ್ರು, ಡ್ರೈ ಡೆಂಟ್ ಮಾಡ್ತಾರೆ. ಪೇಂಟ್ ಏನೂ ಎಫೆಕ್ಟ್ ಆಗೋದಿಲ್ಲ, ಅವರು ಡೆಂಟಿಂಗ್ ಮಾಡೋದ್ರಿಂದ ಪೇಂಟ್ ಇರೋದಿಲ್ಲ, ಪೇಂಟ್ ಏನೂ ಹೋಗೋದಿಲ್ಲ, ಹೆಂಗಿರುತ್ತೋ ಹಾಗೆ ಇರುತ್ತೆ. ನನಗಂತೂ ನೋಡಿ ತುಂಬ ಆಶ್ಚರ್ಯ ಆಗೋಯಿತು. ಇದೇ ಕೆಲಸನ ನೀವು ಶೋರೂಮ್ ಹತ್ರ ತೊಗೊಂಡೋದ್ರೆ ತುಂಬ ಹೊತ್ತು ಮಾಡ್ತಾರೆ, ಬಟ್ ಇವರಂತೂ ನೀಟಾಗಿ ನಿಮ್ಮ ಕಣ್ಮುಂದೆ ಮಾಡಿಕೊಡ್ತಾರೆ.
ನೋಡಿ, ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಆ್ಯಕ್ಚುಲಿ ಸ್ಕ್ರ್ಯಾಚಸ್ ಆಗಿತ್ತು ಅಂತ ಹೇಳಿದ್ನಲ್ವ ನಾನು ರೀಸೆಂಟಾಗಿ. ಆ ಸ್ಕ್ರ್ಯಾಚಸ್ನ ರಬ್ಬಿಗಿಂತ ಹಾಗೆ ಹೋಗಿಸ್ತಾ ಇದ್ದಾರೆ. ಅವರು ಪೇಂಟು ಮಾಡಿಲ್ಲ, ಏನೂ ಮಾಡಿಲ್ಲ, ಜಸ್ಟ್ ರಬ್ ಮಾಡಿದ್ದಷ್ಟೇ. ಆ ಸ್ಕ್ರ್ಯಾಚಸ್ ಏನಿದೆ ಪೂರ ಹೊರಟೋಯ್ತು, ಸ್ಕ್ರ್ಯಾಚಸ್ಸೇ ಇದ್ದಿಲ್ಲ. ಸೊ ಎಲ್ಲೆಲ್ಲಿ ಸ್ಕ್ರ್ಯಾಚಸ್ ಇದೆ ಅಲ್ಲಿ ಇದು ರಬ್ಬಿಂಗ್ ಏನೋ ಜೆಲ್ ಇಟ್ಕೊಂಡಿದ್ರು, ಅದನ್ನು ಹಾಕಿ ರಬ್ ಮಾಡ್ತಾ ಇದ್ದಾರೆ. ಫುಲ್ ಹೊರಟೋಯ್ತು, ನನಗೆ ನೋಡಿದ ತಕ್ಷಣ ಖುಷಿಯಾಯಿತು. ಎಲ್ಲ ಸಖತ್ತಾಗೆ ಹೋಗಿಬಿಟ್ಟಿತ್ತು ನೋಡಿ. ಎಷ್ಟು ಕ್ಲೀನಾಗಿ ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಒಂದು ಸ್ಕಾರ್ ಇತ್ತು ಅಂದರೆ ಸ್ಕ್ರ್ಯಾಚಸ್ ಥರ ಇತ್ತು, ಅದನ್ನು ಹಾಕಿಬಿಟ್ಟು ರಬ್ ಮಾಡಿಬಿಟ್ಟು ಹೋಗಿಸ್ಬಿಡ್ತಾರೆ, ಅದೇ ಮಾಯ ಆಗಿಬಿಡುತ್ತೆ. ಸೊ ನನಗೆ ತುಂಬ ಇಷ್ಟ ಆಯಿತು, ಸರ್ವಿಸ್ ಸಖತ್ತಾಗಿದೆ. ತುಂಬ ಕಮ್ಮಿ ಪ್ರೈಸ್ಗೂ ಮಾಡಿಕೊಡ್ತಾರೆ, ನೀವು ಶೋರೂಮ್ಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ತುಂಬ ಕಮ್ಮಿ ಪ್ರೈಸ್ಗೆ ಮಾಡಿಕೊಡ್ತಾರೆ. ನನ್ನ ಕಾರು ಕೂಡ ತುಂಬ ಚೆನ್ನಾಗಾಯಿತು, ಒಳ್ಳೆ ಹೊಸ ಕಾರ್ ನೋಡ್ದಂಗೆ ಆಯಿತು ನನಗೆ. ಬಿಕಾಸ್ ಅಲ್ಲಿ ಇಲ್ಲಿ ಒಂದೊಂದು ಸ್ಕಾರ್ಸ್ ಇತ್ತು, ನೋಡಿದಾಗೆಲ್ಲ ಫೀಲ್ ಆಗೋದು ಅಷ್ಟು ಬೇಗ ಸ್ಕಾರ್ಸ್ ಆಗಿಬಿಟ್ಟಿದೆ ಅಂತ. ಬಟ್ ಇವರೆಲ್ಲ ರೆಡಿ ಮಾಡಿಕೊಟ್ರು. ಹೀಗೆ ನೋಡಿದ ತಕ್ಷಣ ಏನೋ ಶೋರೂಮಿಂದ ಹೊಸದಾಗಿ ಕಾರ್ ತಂದಂಗೆ ಆಯಿತು ನನಗೆ. ಸೊ ನೋಡಿ ಪಪ್ಪ, ಎಲ್ಲ ಕ್ಲೀನಾಗಿ ಎಲ್ಲೆಲ್ಲಿರುತ್ತೋ ಎಲ್ಲ ಕಡೆ ಮಾಡಿಕೊಡ್ತಾರೆ, ಎಲ್ಲ ಡಿಟೇಲ್ಡ್ ವರ್ಕ್ ಇರುತ್ತೆ. ಮತ್ತು ನಿಮ್ಮ ಕಣ್ಮುಂದೆ ಆಗುತ್ತಲ್ವಾ, ಅದಕ್ಕಿಂತ ಇನ್ನೇನು ಬೇಕು ನಮಗೆ ಹೇಳಿ. ನನಗೆ ಫುಲ್ ಖುಷಿ ಆಗಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫುಲ್ಲು ಕಾರಲ್ಲಿರೋ ಸ್ಕಾರ್ಸ್ ಎಲ್ಲ ಕವರ್ ಆಗಿಬಿಟ್ಟಿದೆ. ಜಾಸ್ತಿ ಏನು ಇದ್ದಿಲ್ಲ ಐಡಿಯಲ್ಲಿ ಹೇಳಬೇಕಂದ್ರೆ, ಸ್ವಲ್ಪ ಇತ್ತು ಅಷ್ಟೇ. ಆ ಸ್ವಲ್ಪ ಇರೋದು ಕೂಡ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿಬಿಟ್ಟಿದೆ, ಏನೂ ಕಾಣಿಸ್ತಾ ಇಲ್ಲ. ಫುಲ್ಲು ರೆಡ್ ರೆಡ್ ಹೊಸ ತಂದಾಗ ಹೇಗಿತ್ತೋ ಹಾಗೆ ಇದೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ಕೂಡ ಟ್ರೈ ಮಾಡಿ, ಅವರು ನಂಬರು ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡ್ತೀನಿ. ಸೊ ಎಲ್ಲ ಥರದ ಸರ್ವಿಸು ಕೊಡ್ತಾರೆ, ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋ ಹಾಗೆ. ಸೊ ಡೆಫಿನೆಟ್ಲಿ ಬೇಕಾದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಶೋರೂಮಿಂದ ಹೋಲಿಸ್ಕೊಂಡ್ರೆ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಸೊ ಡೆಫಿನೆಟ್ಲಿ ಒಂದ್ಸರಿ ಚೆಕ್ಔಟ್ ಮಾಡಿ, ಓಕೆ? ಸೊ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಅವರು ಹೋದ್ಮೇಲೆ ಕಾರನ್ನು ಸ್ವಲ್ಪ ಮುಂದೆ ಪಾರ್ಕ್ ಮಾಡ್ತಾ ಇದ್ದೆ. ಹಿಂದೆ ಪಾರ್ಕ್ ಮಾಡಿದ್ದ, ಅಲ್ಲಿನ ಬೈಕ್ ಪಾರ್ಕ್ ಮಾಡಬೇಕು ಆ ಕಾರಣದಿಂದ ಸ್ವಲ್ಪ ಮುಂದೆ ಪಾರ್ಕ್ ಮಾಡ್ತಾ ಇದ್ದೆ. ನೋಡ್ತಾ ಇದ್ರಲ್ಲ, ಫುಲ್ಲು ರೆಡ್ ಆಗಿ ಶೈನಿಂಗ್ ಕಲರ್ ಆಗಿದೆ, ಏನೂ ಸ್ಕ್ರ್ಯಾಚಸ್ ಇಲ್ಲ, ಎಂತನೂ ಇಲ್ಲ. ಸೊ ನೋಡಿ, ಖುಷಿ ಆಯಿತು ನನಗೆ. ಸೊ ತುಂಬ ಹೆವಿ ಇದೆ, ಹೆವಿ ಡೆಂಟ್ ಆಗಿದೆ, ಸ್ಕ್ರ್ಯಾಚ್ ಆಗಿದೆ ಅಂತ ಏನಿಲ್ಲ. ಮೈನ್ಯೂರ್ ಆಗಿದ್ರೂ ನೀವು ಅವ್ರನ್ನ ಕರೆದು ರೆಡಿ ಮಾಡಿಸ್ಕೊಬೋದು, ಬಿಕಾಸ್ ಒಂದೊಂದು ಚಿಕ್ಕ ಪುಟ್ಟದ್ದು ನೋಡಿದ್ರೂ ಸ್ಕ್ರ್ಯಾಚಸ್ ನೋಡಿದ್ರೆ ಬೇಜಾರಾಗುತ್ತೆ ಅಲ್ವಾ ಕಾರಲ್ಲಿ. ಸೊ ನೀವು ಕರೆಸ್ಕೊಂಡು ಅವ್ರನ್ನ ಮಾಡಿಸ್ಕೊಬೋದು, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಏನಾದರೂ ನಿಮ್ಗೆ ಇದ್ರ ಬಗ್ಗೆ ಡೌಟ್ಸ್ ಇದ್ರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಇಮಿಡಿಯೇಟಾಗಿ ರಿಪ್ಲೈ ಮಾಡ್ತೀನಿ. ಸೊ ಯಾರಿಗಾದರೂ ಇನ್ಫಾರ್ಮೇಷನ್ ಬೇಕು, ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ನಾನು ಇಮಿಡಿಯೇಟಾಗಿ ಯಾವಾಗಲೂ ರಿಪ್ಲೈ ಮಾಡ್ತೀನಿ ಕಮೆಂಟ್ಸ್ಗೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಪಕ್ಕ ನೀವು ಕಮೆಂಟ್ಸಲ್ಲಿ ಹಾಕಿ. ನನಗಂತೂ ಸರ್ವಿಸ್ ತುಂಬ ಇಷ್ಟ ಆಯಿತು, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಮೆನ್ಷನ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ ನೋಡಿಬಿಟ್ಟು ಇಷ್ಟ ಇದ್ದರೆ ನೀವು ಸರ್ವಿಸ್ ತೊಗೊಳ್ಳಿ. ನೋಡಿ, ಫುಲ್ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ, ಇಲ್ಲೂ ಎಲ್ಲ ಏನೂ ಕಾಣಿಸ್ತಾನೆ ಇಲ್ಲ, ಎಲ್ಲ ಪೂರ್ತಿ ಕವರ್ ಮಾಡಿದ್ದಾರೆ. ಇಲ್ಲೂ ಅಷ್ಟೆ, ಈ ಬ್ಲ್ಯಾಕ್ ಕಲರು ಫುಲ್ಲು ಡೀಪಾಗಿ ಆಗಿರೋದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕವರ್ ಆಗಿಬಿಟ್ಟಿದೆ. ಈ ಸೈಡ್ ಅಂತೂ ನೀವು ನೋಡ್ಬೋದು ಏನು ಕಾಣಿಸ್ತಾನೆ ಇಲ್ಲ, ಅದು ಲೈಟಾಗಿ ಆಗಿತ್ತಂತೆ. ಸೊ ಎಲ್ಲ ರಬ್ಬಿಂಗ್ ಮಾಡೇ ಕಳಿಸ್ಬಿಟ್ರು, ನೋಡಿ ಏನು ಕಾಣಿಸ್ತಾ ಇಲ್ಲ, ಫುಲ್ಲು ಕ್ಲಿಯರಾಗಿ ಪ್ಲೇನ್ ರೆಡ್ ಆಗಿದೆ. ಸೊ ಎಲ್ಲ ಕವರ್ ಆಗಿದೆ, ಇದೊಂದು ಮಾತ್ರ ಡೀಪಾಗಿ ಏನಿದೆ ಅದು ಮಾತ್ರ ಕಾಣಿಸ್ತಾ ಇದೆ, ಅದು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ, ಯಾವುದು ಕಾಣಿಸ್ತಾ ಇಲ್ಲ. ಸೊ ಸಖತ್ತಾಗಿದೆ, ಡೆಫಿನೆಟ್ಲಿ ಒಂದ್ಸರಿ ಟ್ರೈ ಮಾಡಿ. ಪ್ಯೂರ್ ಹೊಸದು ಕಾರ್ ಹೇಗಿದೆಯೋ ಹಾಗೆ ಕಾಣಿಸ್ತಿದೆ ತಾನೆ, ಫುಲ್ಲು ಕ್ಲೀನಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಟ್ರೈ ಮಾಡಿ.